Hello children, today we are going to learn phonic sounds of alphabet. ಅಂದರೆ ಇಂಗ್ಲಿಷ್ ಅಲ್ಫಾಬೆಟ್ಸ್ ABCD ಈ ವರ್ಣಮಾಲೆಯ ನಾವು ಧ್ವನಿಗಳಿಂದ ಕಲಿಯೋಣ. ಓಕೆ, ಎ ಫಾರ್ ಆಪಲ್. ಎ ಧ್ವನಿ ನೋಡ್ರಿ, ಎ ಸೌಂಡ್ ಏನದ್ರಿ? ಆ. ಎ ಸೌಂಡ್ ಏನ್ರಿ? ಆ. ಎ ಫಾರ್ ಆಪಲ್, ಆಪಲ್ ಆ. B sound B, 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 B for ball. C ಧ್ವನಿ ನೋಡ್ರಿ, ಕ, ಕ. C ಧ್ವನಿ ಏನ್ರಿ? ಕ. C for cat. D ಧ್ವನಿ ಡ, D, ಡ, ಡ. D for doll. E ಧ್ವನಿ ನೋಡ್ರಿ, ಎ, E, A. E for egg. F, F ಧ್ವನಿ ನೋಡ್ರಿ, F, F, F. F for fish. G ಧ್ವನಿ ನೋಡ್ರಿ, G, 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 G. G for gun. H, H ಧ್ವನಿ ಏನ್ರಿ? H ಸೌಂಡ್ ಹ. ನಾವು ದಣದು ಬರ್ತೇವಲ್ಲ, ಎಲ್ಲರೂ ಹೊಡ್ಕೋತ ಬರ್ತೇವು, ಅವಾಗ ಹ ಹ ಆತದಿಲ್ರಿ, ಅದ್ರದ ಎಚ್ ಧ್ವನಿ ಏನ್ರಿ? ಹ. ಎಚ್ ಹ. ಐ, ಸಾರಿ, ಎಚ್ ಫಾರ್ ಹಾರ್ಸ್. ಎಚ್ ಫಾರ್ ಹಾರ್ಸ್. ಇನ್ನ ಐ, ಐ ಇದ್ರ ಸೌಂಡ್ ಏನದ್ರಿ? ಇ. ಐ, ಇ. ಐ ಫಾರ್ ಇಂಕ್. ಐ ಫಾರ್ ink. J, J ಇದರ ಧ್ವನಿ ಜ. J, J. J for jug. J for jug. K ಧ್ವನಿ ನೋಡ್ರಿ, ಕ, K, ಕ. K for kite. K for kite. L ಧ್ವನಿ ನೋಡ್ರಿ, L, L. L for lion. ಓಕೆ, ಇನ್ನ ಎಂ ಇದರ ಧ್ವನಿ ನೋಡೋಣ. ಎಂದು ಮ. ಎಂ ಸೌಂಡ್ ಏನ್ರಿ? ಎಂ, ಎಂ ಫಾರ್ ಮಂಕಿ. ಎನ್, ಎನ್ ಇದರ ಧ್ವನಿ ಎನ್, ಎನ್ ಫಾರ್ ನೆಸ್ಟ್. ಇನ್ನ ಓ ಇದರ ಧ್ವನಿ ನೋಡೋಣ. ಓದೇನ್ರಿ? ಓ, ಓ, ಓ ಅಥವಾ ಓ, ಓ, ಓ. ಓ ಫಾರ್ ಆರೆಂಜ್, ಆಕ್ಸ್. ಓಕೆ. ಪಿ ಇದರ ಧ್ವನಿ ಪ, ಪಿ, ಪ. ಪಿ ಫಾರ್ ಪೆನ್. ಪಿ ಫಾರ್ ಪೆನ್. ಕ್ಯೂ ಇದ್ರ ಧ್ವನಿ ನೋಡ್ರಿ, ಕ್ವ. ಬಾತ್ಕೋಳಿ ಹೆಂಗ್ ಮಾಡ್ತಾ ಗೊತ್ತದಲ್ಲ, ಕ್ವಾಕ್ ಕ್ವಾಕ್ ಕ್ವಾಕ್. ಕ್ಯೂ ಸೌಂಡ್ ಏನ್ರಿ? ಕ್ವ. Q, Q. Q for quell. Q for quell. R ಇದರ ಧ್ವನಿ ರ್. R ದೇನ್ರಿ ಸೌಂಡ್? ರ್. R for rat. R for rat. ಇನ್ನ ಎಸ್ ಇದರ ಧ್ವನಿ ನೋಡೋಣ. ಎಸ್ ದೇನ್ರಿ? ಸ ಅಲ್ಲ, ಎಸ್. S for sun. S for sun. ಓಕೆ. ಟಿ ಇದರ ಧ್ವನಿ ನೋಡೋಣ. ಟಿ ಇದೇನ್ರಿ? ಟ. ಟಿ, ಟ. ಟಿ ಫಾರ್ ಟೈಗರ್. ಟಿ ಫಾರ್ ಟೈಗರ್. ಯು ಇದರ ಧ್ವನಿ ಏನ್ ನೋಡ್ರಿ? ಅ. ಯು, ಅ. ಯು ಫಾರ್ ಅಂಬ್ರೆಲಾ. ಯು ಫಾರ್ ಅಂಬ್ರೆಲಾ. ವಿ ಇದರ ಧ್ವನಿ ವ. ವಿ, ವ. ವಿ ಫಾರ್ ವ್ಯಾನ್. ವಿ ಫಾರ್ ವ್ಯಾನ್. ಡಬ್ಲ್ಯೂ ಇದ್ರ ಧ್ವನಿ ನೋಡ್ರಿ, ವ. ಡಬ್ಲ್ಯೂ, ವ. ಡಬ್ಲ್ಯೂ ಫಾರ್ ವಾಟರ್. ಡಬ್ಲ್ಯೂ ಫಾರ್ ವಾಟರ್. ಎಕ್ಸ್ ಇದ್ರ ಧ್ವನಿ ಏನ್ರಿ? ಕ್ಸ್. ಎಕ್ಸ್ ಇದ್ರ ಧ್ವನಿ ಏನ್ರಿ? ಕ್ಸ್. ಮೊದಲು ಕದ್ ಉಚ್ಚಾರ, ಆಮೇಲೆ ಕ ಕ ಸದ್ ಒತ್ತೈತ್ ನೋಡ್ರಿ. ಎಕ್ಸ್,
ಎಕ್ಸ್ ಫಾರ್ ಎಕ್ಸ್ಮಸ್ ಟ್ರೀ. ಓಕೆ, ವಾ ಇದ್ರ ಧ್ವನಿ ನೋಡ್ರಿ ಯ. ವಾಯ್ ಯ. ವಾಯ್ ಸೌಂಡ್ ಏನ್ರಿ ಯ. ವಾಯ್ ಫಾರ್ ಯಾಕ್. ವಾಯ್ ಫಾರ್ ಯಾಕ್. ಝೆಡ್. ಝೆಡ್ ಇದ್ರ ಧ್ವನಿ ಏನ್ರಿ ಝ. ಝೆಡ್ ಝ ಅಥವಾ ಝ ಬಿ ತಗೋತಾರ. ಝೆಡ್ ಝ. ಝೆಡ್ ಫಾರ್ ಝೆಬ್ರಾ. ಝೆಡ್ ಫಾರ್ ಝೆಬ್ರಾ. ಓಕೆ.